ಅವಂತಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಯುವಕರಾಡ ಪ್ರಾಯೋಜಕತ್ವದ ಅವಂತಿ ಕಾರ್ಯಕ್ರಮದ ಮುಖಾಂತರ ಕರಾಡ ಸಮುದಾಯದ ಆ ಮೇರು ವ್ಯಕ್ತಿತ್ವಗಳನ್ನು ಭೇಟಿಯಾಗುವಂತಹ ಕಾರ್ಯಕ್ರಮ. ಅದೇ ಕಲಾ ಸಾಧಕರು ಸಾಹಿತ್ಯ ಶೈಕ್ಷಣಿಕವಾಗಿ ಉನ್ನತ ಸಾಧನೆಗೈದಂತಹ ಮಹನೀಯರನ್ನ ಆ ಮುಖಾಮುಖಿ ಸಂದರ್ಶನದ ಮೂಲಕ ನಾಡಿಗೆ ಪರಿಚಯ ನೀಡುವಂತಹ ಕಾರ್ಯಕ್ರಮ ಇದಾಗಿದೆ. ಇದರ ಪ್ರಥಮ ಚರಣದಲ್ಲಿ ಬಾಯಾರು ಗ್ರಾಮದ ಮೇಲಿನ ಪಂಜ ಶ್ರೀಯುತ ಕೃಷ್ಣರಾಜ ಇವರನ್ನ ಭೇಟಿ ಮಾಡಲಿಕ್ಕೆ ನಾವು ತೆರಳ್ತಾ ಇದ್ದೇವೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೊಳಲು ವಾದಕನಾಗಿ ಮಂತ್ರ ಮುಗ್ಧಗೊಳಿಸಿದ್ದ. ಪರಮಾತ್ಮನ ಕೊಳಲು ವಾದನಕ್ಕೆ ಪ್ರಾಣಿ ಸಸ್ಯ ಸಂಕುಲವೇ ಬೆರಗಾಗುತ್ತಿತ್ತಂತೆ. ಆದರೆ ಇಲ್ಲೊಬ್ಬ ಕೃಷ್ಣ ಕೊಳಲು ನಿರ್ಮಾಣವನ್ನೇ ತನ್ನ ಜೀವನ ಧರ್ಮವನ್ನಾಗಿಸಿ ಅದರಲ್ಲಿ ಸಂತೋಷ ಕಾಣ್ತಾ ಇದ್ದಾನೆ. ಸಂಗೀತಾಸಕ್ತ ಕೊಳಲು ವಾದಕರಿಗೆ ಈಗಾಗಲೇ ಸಹಸ್ರ ಕೊಳಲುಗಳನ್ನು ತಯಾರಿಸಿ ಪೂರೈಸಲಾಗಿದೆ. ಮನೆಯೇ ಪ್ರಯೋಗಶಾಲೆ. ಸಂಗೀತಾಭಿರುಚಿರುವ ಮನೆ ಮಂದಿ ನಡುವೆ ಬೆಳೆದ ಕೃಷ್ಣರಾಜ ಒಂದೊಮ್ಮೆ ಮಂಗಳೂರಿನ ಸಂಗೀತ ಮಳಿಗೆಗೆ ವಯಲಿನ್ ಖರೀದಿಗೆ ತೆರಳಿದಾಗ ಗ್ರಾಹಕ ಕಲಾವಿದರು ಕೊಳಲು ಪರೀಕ್ಷಿಸಿ ಕೊಳ್ಳುವುದರಲ್ಲಿ ತಲ್ಲೀನರಾಗಿರುತ್ತಾರೆ. ಹಲವು ಗಂಟೆಗಳ ಕಾಲ ತಡಕಾಡಿದರೂ ಕಲಾವಿದನಿಗೆ ಪಕ್ವವಾದ ಕೊಳಲುಗಳು ಲಭ್ಯವಾಗುವುದಿಲ್ಲ. ಅಕಸ್ಮಾತ್ತಾಗಿ ಯಾವುದೋ ಒಂದು ಮ್ಯೂಸಿಕಲ್ ಶಾಪಿಗೆ ಹೋಗಿದ್ದಾಗ ಅಲ್ಲಿ ಯಾರೋ ಒಂದು ಕೊಳಲು ಹುಡುಕ್ಲಿಕ್ಕೆ ಬಂದರು. ಅವರು ತುಂಬ ಹೊತ್ತು ಹುಡುಕಿದ್ರು. ತುಂಬ ಹೊತ್ತು ಅಂದರೆ ಹೆಚ್ಚು ಕಡಿಮೆ ಒಂದು ಎರಡು ಗಂಟೆ ಹೊತ್ತು ಅವರಿಗೆ ಬೇಕಾದ ಒಂದು ಕೊಳಲನ್ನು ಹುಡುಕಿದ್ರು ಬಟ್ ಅವ್ರಿಗೆ ಸಿಕ್ಕಲಿಲ್ಲ. ಹಾಗಾಗಿ ಈ ಕೊಳಲು ಅಂತ ಹೇಳೋ ಒಂದು ಇದು ಸಂಗೀತ ಉಪಕರಣ ಒಳ್ಳೆದು ಸರಿಯಾದ್ರು ಸಿಕ್ಕಲಿಕ್ಕೆ ತುಂಬ ಕಷ್ಟ ಉಂಟು ಅಂತ ಹೇಳೋ ವಿಚಾರ ಗೊತ್ತಾಯ್ತು. ಇದನ್ನರಿತ ಕೃಷ್ಣರಾಜ ಕೊಳಲು ನಿರ್ಮಾಣದಲ್ಲಿ ತೊಡಗಿದರೆ ಹೇಗೆ ಎಂದು ಪ್ರಶ್ನಿಸಿ ಕೊಳಲು ನಿರ್ಮಾಣದ ಬಗೆಗಿನ ಸತತ ಓದು, ಪರಿಶ್ರಮ, ಪ್ರಯೋಗ, ಪ್ರಶ್ನೆಗಳು ಹಾಗೂ ಅದಕ್ಕೆ ಉತ್ತರ ಹುಡುಕುತ್ತಾ ಕೊಳಲು ನಿರ್ಮಾಣದಲ್ಲಿ ತೊಡಗಿ ಯಶಸ್ವಿ ಕೊಳಲು ನಿರ್ಮಾಣ ತಜ್ಞರಾಗುತ್ತಾರೆ. ಇವರ ಮನೆಯೇ ಕೊಳಲು ನಿರ್ಮಾಣದ ಪ್ರಯೋಗಶಾಲೆಯಂತಿದ್ದು ಹಲವು ಗಾತ್ರದ ಕೊಳಲು ನಮೂನೆಗಳು, ಬಿದಿರು, ನಿರ್ಮಾಣಕ್ಕೆ ಪೂರಕವಾಗಿರುವ ಶಬ್ದ ಹಾಗೂ ಶ್ರುತಿ ಪರೀಕ್ಷಾ ಯಂತ್ರಗಳು ಸಹಿತ ರಂಧ್ರಗಳನ್ನು ಕೊರೆಯುವ ಸಾಧನ ಪರಿಕರಗಳು ಆಗ ಸ್ವಅಭ್ಯಾಸದಿಂದ ಹಲವು ತರಹದ ಕ್ರಮ ಸಂಯೋಜನೆಯ ಮುಖಾಂತರ ಕಲಾವಿದನ ಬೇಕುಗಳನ್ನು ಆಧರಿಸಿ ಈ ಕೊಳಲು ನಿರ್ಮಾಣವೆಂಬ ಪ್ರಯೋಗದಲ್ಲಿ ತೊಡಗಿದೆ ಎನ್ನುತ್ತಾರೆ ಇವರು. ಕೆಲವರಿಗೆ ಮೃದು ಶ್ರುತಿ, ಕೆಲವರಿಗೆ ಕಠಿಣ ಶ್ರುತಿ, ಹೀಗೆ ಅವರವರ ಆಸಕ್ತಿಗೆ ಅನುಗುಣವಾಗಿ ಕಲಾವಿದರಿಗೆ ಮೆಚ್ಚುಗೆ ಆಗುವಂತೆ ಕೊಳಲು ನಿರ್ಮಿಸಿ ಕೊಡುವುದು ತನ್ನ ಧ್ಯೇಯ ಎನ್ನುತ್ತಾರೆ ಇವರು. ಕೊಳಲು ನಿರ್ಮಾಣದ ಆರಂಭದ ದಿನಗಳಲ್ಲಿ ತನಗೆ ಯಾರ ಮಾರ್ಗದರ್ಶನವೂ ಇಲ್ಲ. ಆದರೆ ಶ್ರುತಿ ಹೇಗಿದ್ದರೆ ಚೆನ್ನ ಎಂಬುದರ ಬಗ್ಗೆ ಬೆಂಗಳೂರಿನ ಇಂಜಿನಿಯರ್ ಶೈಲೇಶ್ ರಾಮಮೂರ್ತಿಯವರಲ್ಲಿ ಅಭಿಪ್ರಾಯ ಕೇಳಿ ಪಡೆಯುತ್ತಿದ್ದೆ ಎನ್ನುತ್ತಾರೆ ಇವರು. ಸಾವಿರಾರು ಕೊಳಲುಗಳನ್ನು ಸೃಷ್ಟಿಸಿ ಆಸಕ್ತ ಕಲಾವಿದರಿಗೆ, ಕಲಾ ಸಂಗೀತ ಶಾಲೆಗಳಿಗೆ, ಪ್ರತಿಭಾವಂತ ಯುವ ವಾದಕರಿಗೆ ಪೂರೈಸಿದ್ದಾರೆ ರಾಜ ಅವರು. ಕೊಳಲು ನಿರ್ಮಾಣದಲ್ಲಿ ಆಸಕ್ತಿ ಇರುವ ಯುವ ಸಮೂಹಕ್ಕೆ ಕಲಿಸಲು ಸಿದ್ಧರಿರುವ ಕೃಷ್ಣರಾಜ ಅವರು ಕೊಳಲು ನಿರ್ಮಾಣದಲ್ಲಿ ಸ್ವಂತಿಕೆ, ಶ್ರದ್ಧೆ ಜೊತೆ ಆಸಕ್ತಿ ಇದ್ದಲ್ಲಿ ಮಾತ್ರವೇ ಈ ಕಲೆ ತಮ್ಮದಾಗಲಿದೆ ಎನ್ನುತ್ತಾರೆ. ಕೃಷ್ಣರಾಜರವರ ಅಪರಿಮಿತ ಉತ್ಸಾಹಕ್ಕೆ ಕೊಳಲು ನಿರ್ಮಾಣದ ಕಾಯಕದಲ್ಲಿ ಮನೆಯವರ ಬೆಂಬಲವು ಸಾಕಷ್ಟಿದೆ. ಆರಂಭದ ಘಟ್ಟದಲ್ಲಿ ಈ ಕಾರ್ಯ ಸಫಲವಾಗಬಹುದೇ ಎಂದುಕೊಂಡಿದ್ದ ಮನೆ ಮಂದಿ ಇಂದು ಇವರ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಯಾವುದೇ ವಿಷಯ ಆದರೂ ಅವರು ಎಲ್ಲರೂ ಮಾಡಿದ ವಿಷಯವನ್ನು ಮಾಡಿ ಅದು ಅವರನ್ನು ಅನುಸರಿಸುವ ಒಂದು ಪದ್ಧತಿ ಅವರಲ್ಲಿಲ್ಲ. ಸ್ವಂತದ್ದೇ ಏನಾದರೂ ಒಂದು ಮಾಡುವ ವಿಷಯದಲ್ಲಿ ತುಂಬ ಪರಿಶ್ರಮ ಪಡ್ತಾರೆ. ಮತ್ತು ಕೊಳಲು ಮಾಡೋದು ಅಂತ ಹೇಳಿದರೆ ಇಲ್ಲೆಲ್ಲ ಅಂಥ ವಿಷಯವೇ ಇರಲಿಲ್ಲ ಅಲ್ಲ, ಯಾರು ಯಾರಿಗೂ ಗೊತ್ತಿರಲಿಲ್ಲ. ಜೀವನವೆಂಬುದು ಖಾಲಿ ಬಿದಿರು, ರಂಧ್ರವೇ ವಿದ್ಯೆ, ನಿಶ್ಚಿತ ಶ್ರುತಿಯೇ ಸಾಧನೆ ಎಂಬಂತೆ ಕೃಷ್ಣರಾಜ ಸಹಸ್ರ ಕೊಳಲು ವಾದಕರ ಶ್ರುತಿಗೆ ರೂಪ ನೀಡುತ್ತಿದ್ದು ಮುಂದೆಯೂ ಅಪರಿಮಿತ ಜೀವನ ಉತ್ಸಾಹದೊಂದಿಗೆ ಅವರ ಆಶಯದಂತೆ ಕೊಳಲು ನಿರ್ಮಾಣದ ಬಗೆಗಿನ ಪುಸ್ತಕ ರಚನೆಯು ಅವರಿಂದಾಗಲಿ ಎಂದು ಹಾರೈಸೋಣ.